ಶ್ರೀರಾಮ ಸಮರ್ಥ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಿದೇಹಾಪರಿಚಾಲವೂನಿ ಪ್ರಪಂಚ ಮುಮುಕ್ಷೋ ಜನಾಲಾಗಿ ಅಧ್ಯಾತ್ಮ ಚರ್ಚಾ ಕರೋನಿ ಬಹುಲೋಕಜೇ ಮೇಳವೀತಿ. ನಮಸ್ಕಾರತ್ಯಾ ಬ್ರಹ್ಮಚೈತನ್ಯಮೂರ್ತಿ ಅಲಂಕಾಪುರಿ ಪುಣ್ಯಭೂಮಿ ಪವಿತ್ರ ತಿಥೇನಾಂದತೋ ಜ್ಞಾನರಾಜಾ ಸುಪಾತ್ರ ತಯಾ ಆಠವೀತಾ ಮಹಾಪುಣ್ಯರಾಶಿ. ನಮಸ್ಕಾರ ಮಾಧಾ ಸದ್ಗುರು ಶ್ರೀ ಜ್ಞಾನೇಶ್ವರಾಶಿ ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ ಶ್ರೀರಾಮ ಸಮರ್ಥ. ಜೈ ಜೈ ರಾಮಕೃಷ್ಣ ಹರಿ. ಶ್ರೀ ಜ್ಞಾನೇಶ್ವರಿ ಅಧ್ಯಾಯ 15 ಪುರುಷೋತ್ತಮ ಯೋಗ ಸಂಪುಟ 195 ಪರೀ ಹೇ ಬೋಲೋ ಕಾಯ ಗೀತಾ ಜೇ ಹೇ ಮಾಜಿ ಉನ್ಮೇಷ ಲತಾ ಜಾಣೇತೋ ಸಮಸ್ತ ಮೋಹಮುಖೆ. ಈ ಗೀತೆಯ ಮಹಾನತೆ ಎಷ್ಟೆಂದು ವರ್ಣಿಸುವುದು. ಇದು ನನ್ನ ಜ್ಞಾನ ಬಳ್ಳಿಯೇ ಆಗಿರುವುದು. ಇದನ್ನು ಸಂಪೂರ್ಣ ತಿಳಿದುಕೊಂಡವನಿಗಾಗುವುದು ಮೋಹದಿಂದ ಬಿಡುಗಡೆ. ಈ ಗೀತೆಯ ಮಹಾನತೆಯನ್ನು ಎಷ್ಟೆಂದು ವರ್ಣಿಸುವುದು. ಇದು ನನ್ನ ಜ್ಞಾನ ಬಳ್ಳಿಯೇ ಆಗಿರುವುದು. ಇದನ್ನು ಸಂಪೂರ್ಣವಾಗಿ ತಿಳಿದುಕೊಂಡವನಿಗೆ ಮೋಹದಿಂದ ಬಿಡುಗಡೆಯಾಗುವುದು. ಸೇವಿಳಿ ಅಮೃತ ಸರಿತ ರೋಗು ದವಡೂನಿ ಪಂಡು ಸುತ ಅಮರಪಣ ಉಚಿತ ದೇವೂ ನಿಘಾಲಿ. ಸೇವಿಸಿದರೆ ಅಮೃತ ನದಿಯನ್ನು ಅರ್ಜುನ ನಿವಾರಿಸಿ ರೋಗಗಳನ್ನು ಶ್ರೇಷ್ಠ ಅಮರತ್ವವನ್ನು ತಂದುಕೊಡುವುದು. ಹೇ ಅರ್ಜುನ, ನಾವು ಅಮೃತ ನದಿಯನ್ನು ಸೇವಿಸಿದರೆ ಅದು ನಮ್ಮ ಎಲ್ಲ ಪ್ರಕಾರದ ರೋಗಗಳನ್ನು ನಿವಾರಿಸಿ ಶ್ರೇಷ್ಠವಾದ ಅಮರತ್ವವನ್ನು ತಂದುಕೊಡುವುದು. ತೈಸಿ ಗೀತಾ ಹೇ ದಾನಿತಲಿಯ ಕಾಯ ವಿಸ್ಮಯೋ ಮೋಹ ಜಾವಯ ಪರಿಯಾತ್ಮ ಜ್ಞಾನೇ ಆಪಣ ಪಯ ಮಿಳಿಜೇ ಏಥ. ಅದರಂತೆ ತಿಳಿದುಕೊಂಡರೆ ಈ ಗೀತೆಯನ್ನು ಮೋಹ ಹೋಗುವುದರಲ್ಲಿ ಆಶ್ಚರ್ಯವೇನು? ಅಷ್ಟೇ ಅಲ್ಲದೆ ಪಡೆದುಕೊಂಡು ಆತ್ಮಜ್ಞಾನವನ್ನು ಅದರೊಂದಿಗೆ ತಾದಾತ್ಮ್ಯರಾಗುವೆವು. ಅದರಂತೆ ತಿಳಿದುಕೊಂಡರೆ ಭಗವದ್ಗೀತೆಯನ್ನು ಅಜ್ಞಾನದಿಂದುಂಟಾದ ಮೋಹ ಹೋಗುವುದರಲ್ಲಿ ಆಶ್ಚರ್ಯವೇನು? ಅಷ್ಟೇ ಅಲ್ಲದೆ ಪಡೆದುಕೊಂಡು ಆತ್ಮಜ್ಞಾನವನ್ನು ಅದರೊಂದಿಗೆ ತಾದಾತ್ಮ್ಯರಾಗುವೆವು. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ. ಶ್ರೀ ಪಂಢರಿನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ.